ಕುಮಾರಸ್ವಾಮಿ ಅವರು ಹೇಳಿದ್ದು ಕೇಳಿಸ್ಕೊಳ್ಳಿ. ಬಹುಶಃ ನಾನು ಅವರಿಗೆ ಕೈ ಜೋಡಿಸದೆ ಹೋಗಿದ್ರೆ ಯಡಿಯೂರಪ್ಪನವ್ರ ರಾಜಕೀಯ ಅಲ್ಲೇ ಅಂತ್ಯವಾಗಿ ಹೋಗೋದು. ವಿಜಯೇಂದ್ರನ ಯಾರು ಕೇಳ್ತಾ ಇದ್ದರು? ನಾನು 2006 2005 ಮೊದಲನೇ ಬಾರಿಗೆ ಯಡಿಯೂರಪ್ಪನವರು ಒಂದು ಸ್ಲಿಪ್ ಕಳಿಸ್ತಾರೆ ನನಗೆ. ಇನ್ನು ಸ್ಲಿಪ್ ತಂದು ಕೊಟ್ಟವನು ಬದುಕಿದ್ದಾನಲ್ಲ ಸಿದ್ಧಲಿಂಗ ಸ್ವಾಮಿ ಅಂತ ಹೇಳಿ, ಆ ಸ್ಲಿಪ್ಗೆ ಅವರು ಕಳಿಸ್ದಾಗ ನನ್ನ ಭೇಟಿ ಮಾಡಬೇಕು ಅಂತ ನಾನೇ ಹೋಗಿ ಭೇಟಿ ಮಾಡಿದೆ. ಪಾಪ ವಿಜಯೇಂದ್ರ ಅವ್ರಿಗೆ ಏನು ಗೊತ್ತಿದೆ, ಈಗೆಲ್ಲ ನೆನ್ನೆ ಮೊನ್ನೆ ಬಂದಿದ್ದಾರೆ ಮಾತಾಡಲಿ. ಅದು ಅವತ್ತಿನ ದಿನ ಅವರು ನನ್ನ ಮುಂದೆ ಬಿ ಜೆ ಪಿನಲ್ಲಿ ಅವರಿಗೆ ಆಗಿರ್ತಕ್ಕಂಥ ಹಿಂಸೆಗಳು, ಬಿ ಜೆ ಪಿಯಲ್ಲಿ ಆಗಿರ್ತಕ್ಕಂಥ ಅವಮಾನ, ಇನ್ನು ನಾನು ಬಿ ಜೆ ಪಿನಲ್ಲಿ ಮುಂದುವರಿಲಿಕ್ಕಾಗಲ್ಲ, ಅದಕ್ಕೋಸ್ಕರವಾಗಿ ನಾನು ರಾಜೀನಾಮೆ ಕೊಡಬೇಕು ಅಂತ ಇದ್ದೇನೆ. ನನಗೆ ಒಂದು ನಿಮ್ಮ ಪಕ್ಷದ ವತಿಯಿಂದ ಒಂದು ಮಂತ್ರಿ ಸ್ಥಾನ ಕೊಡಲಿಕ್ಕೆ ಸಾಧ್ಯ ಅಂತಕ್ಕಂಥ ಪ್ರಶ್ನೆ ನನ್ನ ಮುಂದೆ ಇಟ್ಟಿದ್ದರು. ಅದೇ ವಿಷಯಕ್ಕೆ ಮಾರನೇ ದಿವಸ ಶೋಭಾ ಕರಂದ್ಲಾಜೆಯವರು ರಾಮಚಂದ್ರೇಗೌಡರು ಬಂದು ನಮ್ಮನ್ನು ಚರ್ಚೆ ಮಾಡಿದಂಥದ್ದಿದೆ, ದೇವೇಗೌಡರನ್ನು ಭೇಟಿ ಮಾಡಿ ಚರ್ಚೆ ಮಾಡಿದ್ದಾರೆ. ಅವತ್ತು ಯಡಿಯೂರಪ್ಪನವರಿಗೆ ನೀವು ಒಬ್ಬರು ರಾಜೀನಾಮೆ ಕೊಟ್ಟು ನಿಮ್ಮ ವ್ಯಕ್ತಿತ್ವನ ಯಾಕೆ ಹಾಳು ಮಾಡ್ಕೋತೀರಿ, ನಿಮ್ಮ ನಾಯಕತ್ವ ಹೊರಟೋಗುತ್ತೆ, ನೀವು ಒಬ್ಬರು ರಾಜೀನಾಮೆ ಕೊಟ್ಟು ಹೊರಗೆ ಬಂದರೆ ನಿಮ್ಮ ಪಕ್ಷದಲ್ಲಿ 40-45 ಜನ ಶಾಸಕರು ಇರ್ತೀನಿ, 79 ಜನದಲ್ಲಿ ಅಸಮಾಧಾನದಲ್ಲಿದ್ದಾರೆ, ಅವ್ರನ್ನೆಲ್ಲ ಸಂಘಟನೆ ಮಾಡಿಕೊಂಡು ನಿಮ್ಮ ನಾಯಕತ್ವ ಉಳಿಸ್ಕೊಳ್ಳಿಕ್ಕೆ ಆ ಒಂದು ಅಸಮಾಧಾನಿತ ಶಾಸಕರುಗಳ ಒಂದು ಶಕ್ತಿಯನ್ನು ಬಳಸ್ಕೊಳ್ಳಿ ಅಂತಕ್ಕಂಥದ್ದನ್ನು ಸಲಹೆ ಕೊಟ್ಟವನೇ ನಾನು. ಇದು ಈಗ ತಾನೇ ದೇವ್ರಿಗೆ ಕೈ ಮುಗಿದು ಬಂದು ಇಲ್ಲಿ ಕೂತಿದ್ದೇನೆ, ಒಂದು ದುರ್ಗೆಗೆ ದೇವ್ರಿಗೆ ಕೈ ಮುಗಿದು ಬಂದು ಕೂತು ಹೇಳ್ತಾ ಇದ್ದೇನೆ. ವೀರಶೈವರಿಗೆ ಏನು ಮಾಡಿದ್ರು ಕುಮಾರಸ್ವಾಮಿ ಅಂತ ಕೇಳ್ತಾರೆ ಅಂತ ಹೇಳ್ತಾ ಇದ್ದೀರಲ್ಲ ವಿಜಯೇಂದ್ರ, ಪಾಪ ಅವ್ರಿಗೆ ಗೊತ್ತಿಲ್ಲ. ಅವರಿಗೆ ನಂತರ ನಾನೇನು ಸರ್ಕಾರ ಮಾಡಬೇಕು ಅಂತ ಹೋಗಿದ್ದಲ್ಲ. ಅವತ್ತು ನಮ್ಮ ತಂದೆಯವರು ವಿಧಾನಸಭೆ ವಿಸರ್ಜನೆಗೆ ಸೋನಿಯಾ ಗಾಂಧಿಯವ್ರ ಜೊತೆ ಚರ್ಚೆ ಮಾಡಿ ಚುನಾವಣೆಗೆ ಹೋಗಬೇಕು ಅಂತ ಇದ್ದವರು. ಆಗ ಇದೇ ಯಡಿಯೂರಪ್ಪನವರು ಗೋವಿಂದ ಕಾರಜೋಳ ಬದುಕಿದ್ದಾರಲ್ವೇ, ಉದಾಸಿ ಒಬ್ಬರು ತೀರ್ಕೊಂಡಿದ್ದಾರೆ, ಎಲ್ಲ ಬಂದು ಅಯ್ಯೋ ಈಗ ನಾಳೆ ಬೆಳಗ್ಗೆ ಚುನಾವಣೆಗೆ ಹೋಗಲಿಕ್ಕೆ ಸಾಧ್ಯ ಇಲ್ಲ, ಕಾಂಗ್ರೆಸ್ಗೆ ಅನುಕೂಲ ಆಗಿಬಿಡುತ್ತೆ, ದಯವಿಟ್ಟು ಒಂದು ಸ್ವಲ್ಪ ದಿವಸ ಒಂದು ಟೆಂಪ್ರರಿ ಸರ್ಕಾರ ಮಾಡೋಣ, ನಾವೆಲ್ಲ ಜನತಾ ಪರಿವಾರದವರು, ನಾವು ವಾಪಸ್ ಬರಲಿಕ್ಕೆ ತಯಾರಾಗಿದ್ದೇವೆ ಅಂತೇಳಿ ನನ್ನ ಮೇಲೆ ಒತ್ತಡ ತಂದು ಅದು ನಡೆದಂಥ ಘಟನೆಗಳೇನಿದೆ ಅದು ಒಂದು ಭಾಗ. ಅಧಿಕಾರ ಹಸ್ತಾಂತರ, ನಾನು ಮುಖ್ಯಮಂತ್ರಿಯಾಗಿ ಯಾವತ್ತಾದರೂ ಬಿ ಜೆ ಪಿಯ ಶಾಸಕರನ್ನಾಗಲಿ ಮಂತ್ರಿಗಳನ್ನಾಗಲಿ ಅಗೌರವಿತವಾಗಿ ನಡೆಸ್ಕೊಂಡಿದ್ದೇನ? ಯಡಿಯೂರಪ್ಪನವ್ರು ಉಪಮುಖ್ಯಮಂತ್ರಿಗಳಿದ್ದಾಗ ಏನಾದರೂ ಅವ್ರನ್ನ ಅಗೌರವಿತವಾಗಿ ಕಂಡಿದ್ದೇನೆ? ಎಲ್ಲ ರೀತಿ ಬೆಂಬಲ ಕೊಟ್ಟಿದ್ದೇನೆ, ಅವರ ಬೆಳಗ್ಗೆ ಬೆಳವಣಿಗೆಗೂ ಅನುಕೂಲ ಆಯಿತು. ಅಧಿಕಾರ ಹಸ್ತಾಂತರ ನಾನು ಕೊಡಲಿಕ್ಕೆ ತಯಾರಾಗಿದ್ದೆ. ಅವತ್ತು ಸಹ ಬಿ ಜೆ ಪಿನಲ್ಲಿದ್ದಂಥ ದೆಹಲಿಯ ನಾಯಕರು, ಈಗೇನು ಪೇಶ್ವೆ ವಂಶಸ್ತ್ರ ಹೇಳಿದ್ನಲ್ಲ ಡಿ ಎನ್ ಎ, ಈ ವರ್ಗಕ್ಕೆ ಸೇರಿದವರೇ ಯಡಿಯೂರಪ್ಪನವ್ರನ್ನ ಮುಖ್ಯಮಂತ್ರಿ ಆಗ್ತಕ್ಕಂಥದ್ದನ್ನು ತಪ್ಪಿಸ್ತಕ್ಕಂಥದ್ದು. ನಾನು ಅಧಿಕಾರ ಹಸ್ತಾಂತರ ಮಾಡಲಿಕ್ಕೆ ಒಪ್ಪಿಕೊಂಡು ಅಧಿಕಾರವು ಅವರು ಮುಖ್ಯಮಂತ್ರಿಯಾಗಿ ಸ್ವೀಕಾರನೂ ಮಾಡಿದರು. ಅಂತಿಮವಾಗಿ ನನಗೆ ಹಲವಾರು ರೀತಿಯ ಸಮಸ್ಯೆಗಳಿದ್ದರು ಆಗ ಅಧಿಕಾರ ಹಸ್ತಾಂತರ ಮಾಡಲಿಕ್ಕೆ. ನಾನು ಅಧಿಕಾರ ಕೊಡ್ತಕ್ಕಂಥ ನಿರ್ಧಾರ ಮಾಡಿದ ಮೇಲೂ ಅವರು ಪ್ರಮಾಣ ವಚನ ಸ್ವೀಕಾರ ಮಾಡಿದ ಮೇಲೂ ಯಾವ ಒಂದು ಈ ವಂಶಸ್ತ್ರದಲ್ಲ ಡಿ ಎನ್ ಎ ಅವರೇ ಸರ್ಕಾರ ತೆಗೆದವರು, ಅದಕ್ಕೆ ಎಚ್ಚರಿಕೆ ಇದ್ದೀರಿ ಅಂತ ಹೇಳ್ತಾ ಇರೋದು. ಪಾಪ ಇವ್ರಿಗೇನು ಗೊತ್ತು? ಅದಾದ ಮೇಲೆ ಸರಿ ಅಧಿಕಾರಿಗೆ ಬಂದ್ರಲ್ವೇ, ಬಂದ ನಂತರ ಏನೇನು ಘಟನೆಗಳಾಗಿದೆ, ಈ ಎರಡನೇ ಬಾರಿ ಮುಖ್ಯಮಂತ್ರಿ ಆದರಲ್ಲ, ಪಾಪ ಕಷ್ಟಪಟ್ಟಾದರು, ಅದು ಯಾವ ರೀತಿ ಆದರೂ ಅದೆಲ್ಲ ಇತಿಹಾಸ, ಅದಿರಲಿ. ಅವ್ರೇನು ಸೌಗೌರ್ಯ ನಡೆಸ್ಕೊಂಡಿದ್ದಾರಾ? ನಾನು ಯಾಕೆ ನಾನು ಅನುಕಂಪದ ಮಾತೇನು ಆಡಿಲ್ಲ, ಅನುಕಂಪದ ಪ್ರಶ್ನೆ ಅಲ್ಲ. ಇಲ್ಲಿ ಮುಂದಿನ ದಿನಗಳು ಈ ಎಲ್ಲ ವರ್ಗದ ಸಮಾಜಗಳೇನಿದ್ದಾವಲ್ಲ ಈ ವರ್ಗಗಳ ಮೇಲೆ ಮತ್ತೆ ಯಾವ ಹಿಡಿತ ಬರ್ಬೋದು, ಈ ರಾಜ್ಯಕ್ಕೆ ಆಗ್ತಕ್ಕಂಥ ಆತಂಕ ಏನು, ಅದಕ್ಕೆ ಎಚ್ಚೆತ್ಕೊಳ್ಳಪ್ಪ ಅಂತ ಹೇಳಿದ್ದೇನೆ. ನಾನೇನು ವೀರಶೈವ ಸಮಾಜಕ್ಕಾಗಲಿ ಇನ್ಯಾವುದೇ ಸಮಾಜಕ್ಕಿರಲಿ, ದಲಿತ ಸಮಾಜಗಳಿರಲಿ, ಹಿಂದುಳಿದವರಿರಲಿ, ಯಾರಿಗೂ ನನ್ನಿಂದ ಅನ್ಯಾಯ ಆಗಿಲ್ಲ, ಯಾರಿಗೂ ನಾನು ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ. ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.